ಜನ್ಮದಲ್ಲಿ ಮುಸಲ್ಮಾನ್ ಜನಾಂಗದಲ್ಲಿ ಹುಟ್ಟುವ ಆಸೆ ದೇವೇಗೌಡರಿಗಿದೆ ಅಂತ ಕೋಲಾರದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ತಿಳಿಸಿದ್ದಾರೆ. ನಗರದಲ್ಲಿ ಜೆಡಿಎಸ್ ಆಯೋಜಿಸಿದ್ದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಮಾತನಾಡಿ, ರಾಜ್ಯದಲ್ಲಿ ಜೆಡಿಎಸ್ ಸರ್ಕಾರ ಬಂದಲ್ಲಿ ಮುಸಲ್ಮಾನರಿಗೆ ನೆಮ್ಮದಿಯ ಆಡಳಿತ ನೀಡುತ್ತೇವೆ. ಮುಸ್ಲಿಂ ಸಮುದಾಯ ಎಂದೆಂದಿಗೂ ಕೂಡ ನಮ್ಮ ಪಕ್ಷದ ಜೊತೆಗಿದ್ದಾರೆ. ಮುಂದೆಯೂ ನಾವು ಮುಸಲ್ಮಾನರ ಜೊತೆ ಇರುತ್ತೇವೆ. ಅದೇ ಭರವಸೆಯ ಮೇಲೆ ಸಿಎಂ ಇಬ್ರಾಹಿಂ ಅವರು ನಮ್ಮೊಂದಿಗೆ ಬಂದಿದ್ದಾರೆ ಎಂದರು. ಮುಸಲ್ಮಾನ್ ಜನಾಂಗನ ನೆಮ್ಮದಿಯಾಗಿ ಕೆಲಸ ಮಾಡೇ ಮಾಡ್ತೀನಿ ಅಂತ ಹೇಳಿ ಇವತ್ತು ಸವಾಲ ಸ್ವೀಕಾರ ಮಾಡಿದ್ದಾರೆ ನಮ್ಮ ಇಬ್ರಾಹಿಂ ಸರ್. ಹಾಗಾಗಿ ನಮ್ಗೆ ನಂಬಿಕೆ ಇದೆ, ಮುಸಲ್ಮಾನ್ ಜನಾಂಗ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವತ್ತೊಂದ್ ದಿವಸ ಹಾಸನಲ್ಲಿ ಬರ್ತಾರೋಪ್ಪ ಅಂತ ಇಫ್ತಿಯಾರ್ ಕೂಟಕ್ಕೆ ಅವತ್ತು ಮುಸಲ್ಮಾನ್ ಬಾಂಧವರಿಗೆ ನಾನೇ ಕರೆ ಮಾಡಿದೆ. ಸ್ವಂತ ಇಲ್ಲಿರೋರು ಬಹಳ ಜನ ಬಂದಿದ್ರು, ಅಣ್ಣರು ಬಂದಿದ್ರು. ನಾನೇ ಎಲ್ಲ ಗುರುಗಳಿಗೆ ಫೋನ್ ಮಾಡಿ ನೀವು ಬರಲೇಬೇಕು, ನಮ್ಮನ್ನು ಆಶೀರ್ವಾದ ಮಾಡಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಅವತ್ತೊಂದು ದಿವಸ ಇಬ್ರಾಹಿಂ ಅವರು ಕೂಡ ನಂಬಕ್ಕಾಗಿದೆ ಅಂತ ರೀತಿಯಲ್ಲಿ ಅವತ್ತು 25,000 ಜನಕ್ಕೂ ಹೆಚ್ಚು ಅವತ್ತು ಇಫ್ತಿಯಾರ್ ಕೂಟಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮನ್ನು ಆಶೀರ್ವಾದ ಮಾಡಿ ನಮ್ಮೆಲ್ಲರೂ ಒಟ್ಟಿಗೆ ಪ್ರೀತಿಯಿಂದ ಊಟ ಮಾಡೋ ಅಂತ ದೃಶ್ಯನ ಕಂಡಿ ದೇವೇಗೌಡರು ಮತ್ತು ಇಬ್ರಾಹಿಂ ಅವರು ಕಂಡಿರಾಕು ಅಷ್ಟು ಸಂತೋಷ ಪಟ್ಟರು. ಇವತ್ತು ಯಾವಾಗಲೂ ಹೇಳ್ತಾ ಇರ್ತಾರೆ ದೇವೇಗೌಡರು ಯಾವತ್ತೂ ಕೂಡ ಒಂದೊಂದ್ಸರಿ ಪದನೂ ಹೇಳ್ಬಿಟ್ಟಿದ್ರು, ನನಗೆ ಮುಂದಿನ ಜನ್ಮ ಏನಾದ್ರು ಮತ್ತೆ ಮನುಷ್ಯನ ಜಾತಿ ಹುಟ್ಟದೇ ಆಗದಾದ್ರೆ ಅದು ಮುಸಲ್ಮಾನ್ ಜನಾಂಗ ಹುಟ್ಟಬೇಕು ಅನ್ನೋದು ಒಂದು ಆಸೆ ಇದೆ ಅಂತ ದೇವೇಗೌಡರು ಹೇಳಿದ್ರು.